ಒಬ್ರು ದ ಅಂತೀರಿ, ಒಬ್ರು ದಿ ಅಂತೀರಿ. ಯಾವ್ದಂತ ನಂಬೋದು? ಅರ್ಧ ಜನ ದಿ ಅಂತೀರಿ, ಅರ್ಧ ಜನ ದ ಅಂತಾರೆ. ಎರಡೂ ಸೌಂಡ್ ಕರೆಕ್ಟೇ, ಎರಡೂ ಸೌಂಡ್ ಮಾಡ್ಬೇಕು. ಯಾವಾಗ ಮಾಡ್ಬೇಕು ಅನ್ನೋದನ್ನ ಹೇಳ್ತೀವಿ. ಯಾವ ಅಕ್ಷರಗಳಿರ್ತಕ್ಕಂತಹ ಪದಗಳು, ನೌನ್ ಅಂದ್ರೆ ನಾಮ ಪದಗಳು ಬಂದಾಗ ದಿ ಆಪಲ್, ದಿ ಎಲಿಫೆಂಟ್, ದಿ ಐಸ್, ದಿ ಆರೆಂಜ್. ಹಾಗಾದ್ರೆ ದ ಅಂತ ಯಾವಾಗ ಅಂತೀವಿ ನಾವು? ದ ಬಾಲ್, ದ ಕ್ಯಾಟ್, ದ ಡಾಗ್, ದ ಫಿಶ್. ನೋಡಿಲಿ, ಓವೆಲ್ಸ್ ಅಲ್ಲಿ, ನೌನಲ್ಲಿ ಅಂದ್ರೆ ನಾಮಪದಗಳಲ್ಲಿ ಓವೆಲ್ಸ್ ಅಕ್ಷರಗಳಿದ್ರೆ ಅವಾಗ ನಾವು ಯಾವ ರೀತಿ ಪ್ರೊನೌನ್ಸ್ ಮಾಡ್ಬೇಕು? ದಿ ಆಪಲ್, ದಿ ಎಲಿಫೆಂಟ್, ದಿ ಐಸ್, ದಿ ಆರೆಂಜ್. ಓವೆಲ್ಸ್ ಅಕ್ಷರದ ನಾಮಪದಗಳು ಬಿಟ್ಟು ಬೇರೆ ಅಕ್ಷರದ ನಾಮಪದ ಬಂದಾಗ ದ ಬಾಲ್, ದ ಕ್ಯಾಟ್, ದ ಡಾಗ್, ದ ಫಿಶ್. ಹೀಗೆ ಬೇರೆ. ಅರ್ಥ ಆಯ್ತಾ? ದಿ ಎಲ್ಲ ಅನ್ಬೇಕು, ದ ಎಲ್ಲ ಅನ್ಬೇಕು. ಇದನ್ನ The apple, the elephant, the ball, the cat, the fish. The apple, the elephant, the ice, the orange, the ball, the cat, the dog, the fish. ವೆರಿ ಗುಡ್. ಅರ್ಥ ಆಯ್ತಾ?